ಹಾಯ್ ಎವ್ರಿವನ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಎಲ್ಲ ಸಿ ಇ ಟಿ ವಿದ್ಯಾರ್ಥಿಗಳಿಗೆ ಸ್ವಾಗತ, ಸುಸ್ವಾಗತ. ಇಂದು ಒಂದು ಮಹತ್ವದ ಮಾಹಿತಿ ಬಂದಿದೆ, ಅದನ್ನು ತಿಳಿಸ್ಕೊಡ್ತೇನೆ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಇಷ್ಟದ ಲೈಕ್ನ ಮಾಡಿ. ನಿಮಗೆ ಗೊತ್ತಿರೋ ಹಾಗೆ ಈ ಹಿಂದೆ ರಿಪೀಟರ್ಸ್ ವಿದ್ಯಾರ್ಥಿಗಳು ಮನೆಯ ಕೋರ್ಟ್ಗೆ ಹೋದ ಕಾರಣ ಅಲ್ಲಿ ನ್ಯಾಯಾಲಯವು ಒಂದು ಸಲಹೆಯನ್ನು ಕೂಡ ಕೊಟ್ಟಿತ್ತು. ಏನಂದರೆ 75-25 ಮಾಡ್ಕೊಳ್ಳಿ ಅಂತ ಸಲಹೆ ಕೊಟ್ಟಿತ್ತು. ಬಟ್ ಅದನ್ನು ಕೆ ಎ ಅವರು ನಿರಾಕಾರ ಮಾಡಿದರು. ಬಟ್ ಈಗ ಪದೇ ಪದೇ ಇಶ್ಯೂ ಆಗೋ ಕಾರಣ ಈಗ ಕೆ ಇಯವರೇ ಆಗಲೇ ಒಪ್ಪಿದರೆ ಎಷ್ಟೋ ವಿದ್ಯಾರ್ಥಿಗಳಿಗೆ ಹೆಲ್ಪ್ಫುಲ್ ಆಗೋದು ಅಂತ ಒಂದು ಕೆಲವು ವಿದ್ಯಾರ್ಥಿಗಳಿಗೆ ಯೋಚನೆ ಕೂಡ ಬರ್ತಾ ಇದೆ. ಬಟ್ ಏನು ಮಾಡೋಕ್ಕಲ್ಲ, ಟೈಮ್ ಇರೋಗಿದೆ. ಈಗ ಮತ್ತೆ ಹೋಗಿದ್ದಾರೆ. ಇಲ್ಲೂ ಕೂಡ ಕೆ ಇಯವರು ಮನೆಯ ನ್ಯಾಯಾಲಯಕ್ಕೆ ಮನವಿ ಕೂಡ ಮಾಡ್ಕೋತಿದ್ದಾರಂತೆ. ಇಲ್ಲಿ ಎಷ್ಟು 75-25 ಮಾಡಿದ್ರೆ ಎಷ್ಟು ವಿದ್ಯಾರ್ಥಿಗಳು ಮಾತ್ರ ಒಂದು ಸಾವಿರದ ರ್ಯಾಂಕಿಂಗ್ ಒಳಗೆ ಬರ್ತಾರೆ, ಅದೇ ರೀತಿ 50-50 ಮಾಡಿದ್ರೆ ಎಷ್ಟು ವಿದ್ಯಾರ್ಥಿಗಳು ಬರ್ತಾರೆ ಅಂತ ಅದನ್ನು ಕೂಡ ಮನವಿಯನ್ನು ಕೂಡ ಮಾಡ್ಕೋತಿದ್ದಾರಂತೆ. ಬಟ್ ಇಲ್ಲಿ ಏನು ಮಾಡೋಕ್ಕಾಗೋದಿಲ್ಲ, ಅಂಟಿಲ್ ದ ಜಡ್ಮೆಂಟ್ ಕಮ್, ಮಾನ್ಯ ನ್ಯಾಯಾಲಯವು ಆದೇಶ ಕೊಡೋರಿಗೆ ಹೇಳೋಕ್ಕಾಗೋದಿಲ್ಲ, ಏನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ. ಇದನ್ನೇ ಕಂಟಿನ್ಯೂ ಮಾಡಿ ಅಂದರೆ ಆಗ್ಬೋದು. ಅದೇ ರೀತಿ 75-25 ಕೂಡ ಒಪ್ಪಿಕೊಂಡ್ರೆ ಒಪ್ಪಿಕೊಳ್ಳಬೋದು. ಇಲ್ಲಿ ನಾನಾ ಕಾರಣಗಳು ಕೂಡ ಇರ್ತವೆ. ಬಟ್ ಏನು ಮಾಡೋಕ್ಕಲ್ಲ, ಕೆ ಎ ಅವರೇ ಆಗಲೇ ಒಪ್ಕೊಂಡಿದ್ರೆ ಎಷ್ಟು ಸೂಕ್ತ ಆಗೋದು, ಇಷ್ಟೊತ್ತಿಗೆ ನಿಮ್ಮದು ಅಡ್ಮಿಷನ್ನೇ ಆಗಿರ್ಬೋದಿತ್ತು, ಆಪ್ಷನ್ ಎಂಟ್ರಿ ಕೂಡ ಆಗಿರ್ಬೋದಿತ್ತು ಅಂತ ಅನಿಸಿಕೆ. ಬಟ್ ಹೇಳೋಕ್ಕಲ್ಲ, ವಿದ್ಯಾರ್ಥಿಗಳು ವೆಯ್ಟ್ ಮಾಡಬೇಕು. 19 ತಾರೀಕು ಬಂದುಬಿಟ್ಟು ನೆಕ್ಸ್ಟ್ ಇಯರಿಂಗ್ ಕೂಡ ಇರುತ್ತೆ ಅಂತ ಹೇಳಿ ತಿಳಿಸಿದ್ದಾರೆ. ಅದನ್ನು ಮುಂದೂಡಿಕೆ ಕೂಡ ಮಾಡಿದ್ದಾರೆ ನಿಮಗೆ ಗೊತ್ತಿರೋ ಹಾಗೆ. ಅಂದು ನಿಮಗೆ ಒಂದು ಮಾಹಿತಿ ಗೊತ್ತಾಗುತ್ತೆ, ಏನಾದರೂ ಡಿಸ್ಕಷನ್ ನಡೀತು ಅಂತ. ಒಟ್ಟಾರೆ ಕೆ ಎ ಎರಡು ರೀತಿ ಯೋಚನೆ ಮಾಡ್ತಿದ್ದೆ, ಒಂದು 50-50, ಒಂದು 75-25. ಅದೇ ರೀತಿ ಈಗಿರೋ ರ್ಯಾಂಕಿಂಗ್ನ ಕಂಟಿನ್ಯೂ ಮಾಡೋದು ಸೂಕ್ತ ಅಂತ ಕೆ ಎ ಅನಿಸಿಕೆ. ಆದರೂ ಕೂಡ ನ್ಯಾಯಾಲಯ ಒಪ್ಪಬೇಕಾಗುತ್ತೆ, ಆದೇಶನ ಕೂಡ ಹೊರಡಿಸಬೇಕಾಗುತ್ತೆ. ಇಷ್ಟೆಲ್ಲ ಗೊಂದಲಗಳು ಕೂಡ ಇದ್ದಾವೆ. ಒಟ್ಟಾರೆ ವಿದ್ಯಾರ್ಥಿಗಳಿಗೆ ಸಾಕಷ್ಟು ತೊಂದರೆ ಆಗ್ತಾಯಿದೆ. ಅವರು ದಿನ ಕಾಯ್ದು ಅವರೊಂದು ಸಾಕಷ್ಟು ದಿನದಿಂದ ವೆಯ್ಟ್ ಮಾಡ್ತಾಯಿದ್ದಾರೆ, ಅವರು ಕೂಡ ತೊಂದರೆ ಆಗಿ ಆಗುತ್ತೆ. ಸದ್ಯಕ್ಕೆ ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಥ್ಯಾಂಕ್ ಯು ಫಾರ್ ವಾಚಿಂಗ್ ವಿದ್ಯಾರ್ಥಿಗಳೇ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಎವ್ರಿ ಒನ್.